मानवी तालूकिन कविताळ पट्टणदल्लि जेडीएस अभ्यर्थि राजा वेंकटप्प नायक अवरु अद्दूरी प्रचारवन्नु नडेसि मतयाचने माडिदरु। ಈ ವೇಳೆ ಮಾತನಾಡಿದ ಅವರು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜನಸಾಮಾನ್ಯರೊಂದಿಗೆ ಬೆರೆತು ಜನಸೇವೆ ಮಾಡುವ ಕೆಲಸ ಮಾಡುವುದಿಲ್ಲ। ಅವರಿಗೆ ಅವಕಾಶ ಕೊಟ್ಟರೆ ದೇವದುರ್ಗ ತಾಲೂಕಿನ ಆಡಳಿತ ಮಾನ್ವಿ ತಾಲೂಕಿಗೆ ಬರುತ್ತದೆ। ಕಳೆದ 5 ವರ್ಷದಿಂದ ನಾನು ಶಾಸಕನಾಗಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ। ಈ ಕ್ಷೇತ್ರದಲ್ಲಿ ಯಾವುದೇ ಗಲಾಟೆಗಳಾಗದ ಹಾಗೆ ನೋಡಿಕೊಂಡಿದ್ದೇನೆ। ಮತ್ತೊಮ್ಮೆ ನನಗೆ ಬೆಂಬಲ ಸೂಚಿಸಿ ಮತ ಹಾಕುವ ಮೂಲಕ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗುತ್ತಾರೆ। ಆ ಮೂಲಕ ಒಂದು ಸುಭದ್ರ ಸುಸ್ಥಿರ ಆಡಳಿತಕ್ಕೆ ತಾವು ಆಶೀರ್ವಾದ ಮಾಡಬೇಕೆಂದು ಮತಯಾಚನೆ ಮಾಡಿದರು। ಅವಕಾಶ ಕೊಡಬೇಡ್ರಿ, ಇವತ್ತು ಅಲ್ಲಿ ಅಟ್ರಾಸಿಟಿ ಗುಂಡೆ ಆಗ್ತಿದೆ, ಏನು ಆಡಳಿತ ಬರ್ತದ? ಇವತ್ತು ವೆಂಕಟಪ್ಪ ನಾಯ್ಕ ಎಂಎಲ್ಎ ಆದ್ಮೇಲೆ 5 ವರ್ಷದಲ್ಲಿ ಒಂದು ಗಲಾಟೆಗಳಿಲ್ಲ, ಒಂದು ಕೋಮಗಲಭೆಗಳಿಲ್ಲ, ಒಂದು ಕೇಸ್ಗಳಿಲ್ಲ, ಆ ತರ ಒಂದು ಆಡಳಿತವನ್ನ 5 ವರ್ಷದಲ್ಲಿ ನಿಮ್ಮ ಶಾಸಕ ಮಾಡಿದ್ದಾನೆ ಎಂಬ ಮಾತುಗಳನ್ನ ಬಹಳ ಸಂತೋಷದಿಂದ ಹೇಳಿಕೆ ಎಲ್ಲ ಜಾತಿ ವರ್ಗದವರು ಅಣ್ಣ ತಮ್ಮರಾಗಿ ಬಾಳೋದ್ರ ಮೂಲಕ ನಿಮ್ಮ ವೃತ್ತಿ ಏನಿದೆ ಆ ವೃತ್ತಿಯನ್ನ ನಡೆಸುವುದ್ರ ಮೂಲಕ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಲಿ ಅನ್ನೋ ಉದ್ದೇಶದಿಂದ ಇವತ್ತು ಯಾವ ಕೇಸುಗಳು ಗಲಾಟೆ ಆಗ್ಲಾರ್ದಂಗ ನೋಡ್ತಕ್ಕಂಥ ಕೆಲಸ ಈ ಭಾಗದ ಶಾಸಕನಾಗಿ ನಾವು ಮಾಡಿದ್ದೀವಿ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬೇಕು। 5 ವರ್ಷ ನನ್ನ ಆಡಳಿತದಲ್ಲಿ ಉತ್ತಮವಾದ ಕಾರ್ಯವನ್ನ ನಿರ್ವಹಿಸತಕ್ಕಂತ ಕೆಲಸ ಇವತ್ತು ನಾವು ಮಾಡಿದ್ದೀವಿ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬೇಕು। ಎಲ್ಲ ನನ್ನ ಇವತ್ತು ಕವಿತಾಳದ ಮತದಾರ ಬಂಧುಗಳಿಗೆ ಕೈ ಮುಗಿದು ಕಳ್ಕೊಳ್ಳೋದಿಷ್ಟೇ, ಇನ್ನು ಒಂದು ಸರ್ ಅವಕಾಶ ಕೊಡ್ರಿ, ಖಂಡಿತವಾಗಿ ರಾಜ್ಯಕ್ಕೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಇವತ್ತು ಹೆಚ್ಚಿನ ಅನುದಾನ ತಂದು ಪ್ರಾಮಾಣಿಕ ಪ್ರಯತ್ನ ಈ ಭಾಗದ ಶಾಸಕನಾಗಿ ನಾನು ಮಾಡ್ತೀನಿ ಎಂಬ ಮಾತುಗಳು ತಾವೆಲ್ಲ ಭತ್ತದ ಹೊರೆವತ್ತ ರೈತ ಮಳೆಗೆ ಆಶೀರ್ವಾದ ಮಾಡುವುದರ ಮೂಲಕ ಇವತ್ತು ಇನ್ನೊಂದು ಸಾರಿ ಶಾಸಕನಾಗಿ ಅವಕಾಶ ಕೊಟ್ಟರೆ ಖಂಡಿತವಾಗಿ ನಿಮ್ಮ ಋಣ ಇಟ್ಕೋದಿಲ್ಲ, ನಿಮ್ಮ ಋಣ ನಾ ಪ್ರಮಾಣಪೂರ್ವಕ್ಕಿರ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಈ ವೇಳೆ ಜೆಡಿಎಸ್ ಪಕ್ಷದ ಹಲವಾರು ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಪಟ್ಟಣದ ನಾಗರಿಕರು ಇದ್ದರು।